ರೀಸನ್ ಏನು ಅಂದ್ರೆ ಈ ಗಲೀಜ್ ನೀರು ಬಂದಿದ್ದಕ್ಕಿಂತ 10 ವರ್ಷದಿಂದ ಇಲ್ಲಿ ಇದಾಗ್ತಾ ಇಲ್ಲ ಗಲೀಜ್ ನೀರು ಬಂದ್ಬಿಡ್ತಲ್ಲ ಕಾಲ್ ಇಡಕಾಗಲ್ಲ ಅದೇನಾಗಿದೆ ಕಾಲ್ ಇಟ್ರೆ ಏನೇನೋ ಒಂದು ಕಾಯಿಲೆ ಸ್ಟಾರ್ಟ್ ಆಗಿಬಿಡುತ್ತೆ ಹೀಗಾಗಿ ಇದಕ್ಕೆ ಪರಿಹಾರ ಏನು ಅಂದ್ರೆ ಡ್ರೈನೇಜ್ ಮಾಡಬೇಕು ಇವರು ಯಾಕೆಂದ್ರೆ ಇಲ್ಲಿ ಮನೆಗಳು ಇಲ್ಲವಲ್ಲ ಇಲ್ಲಿ ರೈತರು ಯಾರನ ಏನನ ಆಗಲಿ ಅವರಿಗೆ ಏನು ಗಮನಕ್ಕೆ ಬರಲ್ಲ ರೈತರುಗಳು ಹೋಗಿ ಈಗ ಮಿನಿಸ್ಟರ್ ಮನೆ ತಕ ಹೋಗಕಾಗಲ್ಲ ಅದರಿಂದ ಯಾರಿಗೂನು ಪಾಪ ಮೊದಲಿನ ತರ ಒಂದು ಒಗ್ಗಟ್ಟಾಗಿ ರೈತರುಗಳು ಹೋಗಿ ಹೋರಾಟ ಮಾಡೋದು ಅದು ಇದು ಆಗ್ತಾ ಇಲ್ಲ ಇದರಿಂದ ಎಲ್ಲ ಬಿದ್ದೋಗಿದ್ದಾರೆ ಎಲ್ಲ ಬಡವರಾಗ್ತಾ ಹೋಗ್ತಾ ಇದ್ದಾರೆ ಏನು ಮಾಡಕ್ಕೆ ಆಗ್ತಿಲ್ಲ ಡೆವಲಪ್ಮೆಂಟ್ ಒಂದು ಪಕ್ಷದಲ್ಲಿ ಒಬ್ಬರು ರಾಜಕಾರಣಿಗಳು ಇರಲ್ಲ ಅವರವರದೇ ಅನುಕೂಲತೆ ತಕ್ಕಂತೆ ಅವರವರು ಜಂಪ್ ಆಗ್ತಾ ಇದ್ದಾರೆ ಅವರಿಗೆ ದುಡ್ಡು ಅಧಿಕಾರ ಅಂತಸ್ತು ಅವರದು ವೈಯಕ್ತಿಕವಾದ ಜೀವನ ವೈಯಕ್ತಿಕವಾದ ಸ್ಟೈಲ್ ಅವರದೇ ಆದ ಲೈಫ್ ಸ್ಟೈಲ್ ಅವರ ಫ್ಯಾಮಿಲಿ ಅವರದೇ ಆದ ಇದು ಹೋಗ್ತಾ ಇರೋದ್ರಿಂದ ರೈತರುಗಳು ಕಾಣ್ತಾರೆ ಓಟ್ ಹಾಕಬೇಕಾದ್ರೆ ಮಾತ್ರ ಮತದಾರರು ನಾಪಕಕ್ಕೆ ಬರ್ತಾರೆ ಈಗ ಸೋಮಶೇಖರ್ ಅವರು ಅಷ್ಟೇನೆ ಸುಮಾರು ಒಂದು ಹೋದ ಎಲೆಕ್ಷನ್ ಅಲ್ಲಿ ಒಂದು ರೌಂಡ್ ಬಂದಿದ್ರು ಅಷ್ಟೇ ಅವಾಗ ಜನ ಜೊತೆ ಮಿಂಗಲ್ ಆಗ್ತಾ ಇದ್ರು ಬರಲೇ ಇಲ್ಲ 4 ವರ್ಷದಿಂದ ಅವರು ಯಾರನ್ನೂ ಏನು ಗೊತ್ತೇ ಇಲ್ಲ ಈ 4 ವರ್ಷದಿಂದ ಇವರು ಇಲ್ಲಿ ಬಂದು ಏನು ನೋಡಿಲ್ಲ ಅದರಿಂದ ಇವಾಗ ಒಂದು ವಾರದಿಂದ ಬಂದು ಟಿಕಾಣಿ ಬಿಡ್ತಾ ಇದ್ರು ಹಳ್ಳಿ ಹಳ್ಳಿಗೂ ಮನೆ ಮನೆಗಳಿಗೆ ಹೋಗೋದು ಆರ ಹಾಕೋದು ಅವರಿಗೆ ಆಸೆ ಆಕಾಂಕ್ಷೆಗಳನ್ನ ತೀರಿಸುವಂತದ್ದು ಈ ಕಾರ್ಯಕ್ರಮದ ಪ್ರಾಯೋಜಕರು ಜಿನಿ ಮಿಲೆಟ್ ಹೆಲ್ತ್ ಮಿಕ್ಸ್ ಜಿನಿ ಕುಡಿಯಿರಿ ಆರೋಗ್ಯವಾಗಿರಿ ಈ ಕಾರ್ಯಕ್ರಮದ ಸಹ ಪ್ರಾಯೋಜಕರು ಸ್ಮಯ ಪ್ರಾಪರ್ಟೀಸ್ ಯೂಟ್ಯೂಬ್ ನಲ್ಲಿ ಸಬ್ಸ್ಕ್ರೈಬ್ ಆಗಿ ಫೇಸ್ಬುಕ್ ನಲ್ಲಿ ಫಾಲೋ ಮಾಡಿ ವೆಬ್ಸೈಟ್ ಲಾಗಿನ್ ಆಗಿ ಕಂಪ್ಲೀಟ್ ನ್ಯೂಸ್ ಓದಿ ಸರ್ ಇಲ್ಲಿ ಈಗ ಏನು ನೀರು ಹರಿತಾ ಇದೆ ಗಲೀಜ್ ನೀರು ಇದಕ್ಕೆ ಪರಿಹಾರ ಏನು ಅಂದರೆ ಇಲ್ಲಿ ರಾಜಕಾಲುವೆ ಇದೆ ಗದ್ದೆನಲ್ಲಿ ನಾವೆಲ್ಲ ಹುಟ್ಟು ಬೆಳೆದಾಗಿಂದ ಗದ್ದೆ ಮಾಡ್ತಾ ಇರೋರು ಇಲ್ಲಿ ಸ್ವಾಮಿ ಅಂತೇಳಿ ಇವ್ರ ತಂದೆ ರಾಜಣ್ಣರು ಅಂತ ನಾವೆಲ್ಲ ಇಲ್ಲಿ 4-5 ತೋಟದವ್ರು ಇದ್ದಿದ್ದು ಗದ್ದೆ ಎಲ್ಲ ಸುಮಾರು ಜನ ಮಾಡ್ತಾರೆ ಇಲ್ಲಿ 100 ಜನ ರೈತರು ಮಾಡ್ತಾರೆ ಇವಾಗ ಸ್ವಲ್ಪ ಕಮ್ಮಿ ಆಗಿದೆ ಅಷ್ಟೇ ರೀಸನ್ ಏನು ಅಂದರೆ ಈ ಗಲೀಜ್ ನೀರು ಬಂದಿದ್ದಕ್ಕಿಂತ 10 ವರ್ಷದಿಂದ ಇಲ್ಲಿ ಇದಾಗ್ತಾ ಇಲ್ಲ ಗಲೀಜ್ ನೀರು ಬಂದ್ಬಿಡ್ತಾ ಕಾಲ್ ಇಡೋಕ್ಕಾಗಲ್ಲ ಅದೇನಾಗಿದೆ ಕಾಲ್ ಇಟ್ಟರೆ ಏನೇನೋ ಒಂದು ಕಾಯಿಲೆ ಸ್ಟಾರ್ಟ್ ಆಗಿಬಿಡುತ್ತೆ ಚರ್ಮ ರೋಗನೋ ಏನಾದರೂ ನಾನು ನನ್ನ ಗದ್ದೆಗೆ ಹೋಗೋಕ್ಕಾಗ್ತಾ ಇಲ್ಲ ಕೆಳಗಡೆ ನಮ್ಮದು ಅಡಿಕೆದು ಎಲ್ಲ ಅಲ್ಲೆಲ್ಲ ಇರೋದೆಲ್ಲ ನಮ್ಮದೇನೆ ಹೀಗಾಗಿ ಇದಕ್ಕೆ ಪರಿಹಾರ ಏನು ಅಂದರೆ ಡ್ರೈನೇಜ್ ಮಾಡಬೇಕು ಇವರು ಏನು ಸೋಮಶೇಖರ್ ಅವರಾಗಲಿ ಇವರಾಗಲಿ ಅಂತ ಹೇಳೋದಲ್ಲ ನಾವು ಇವರು ಜವಾಬ್ದಾರಿ ತಗೊಂಡು ಇಷ್ಟು ಜನ ರೈತರು ಈ ವಾಟರ್ ಎಲ್ಲೋಗುತ್ತೆ ಅಂದರೆ ತಿಪ್ಕನಹಳ್ಳಿ ಕ್ಯಾಚ್ಮೆಂಟ್ ಏರಿಯಾ ತಿಪ್ಕನಹಳ್ಳಿಗೆ ಹರಿಯೋದು ಇದು ನೀರು ಇದೋಗಿ ಈಗ ಬಂಗ್ಲಿಕೆರೆಗೆ ಹೋಗಿ ಬಂಗ್ಲಿಕೆರೆಯಿಂದ ಅರ್ಕಾವತಿ ನದಿ ಯಾವುದು ಆ ನದಿಗೆ ಹೋಗಿ ಅಲ್ಲಿಂದ ತಿಪ್ಕನಹಳ್ಳಿಗೆ ಹೋಗುತ್ತೆ ಎಲ್ಲ ಗಲೀಜಾಗಿರೋದ್ರೆ ಇಲ್ಲಿಂದ ಇದಕ್ಕೆ ಒಂದು ಮೋರಿ ಮಾಡಬೇಕು ಇವರು ಎಸ್ ಟಿ ಪಿ ಕ್ಲೀನಿಂಗ್ ಜೊತೇಲಿ ಒಂದು ಮೋರಿ ಮಾಡಿಬಿಟ್ರೆ ಇದೆಲ್ಲ ಸರಿ ಹೋಗುತ್ತೆ ಇದನ್ನು ಮಾಡ್ತಾ ಇಲ್ಲ ಅವರು ಯಾಕೆಂದರೆ ಇಲ್ಲಿ ಮನೆಗಳಿಲ್ವಲ್ಲ ಇಲ್ಲಿ ರೈತರು ಯಾರನ ಏನನ ಆಗಲಿ ಅವ್ರಿಗೇನು ಗಮನಕ್ಕೆ ಬರಲ್ಲ ರೈತರುಗಳು ಹೋಗಿ ಈಗ ಮಿನಿಸ್ಟ್ರು ಮನೆ ತಕ್ಕ ಹೋಗೋಕ್ಕಾಗಲ್ಲ ಅದರಿಂದ ಯಾರಿಗೂ ಪಾಪ ಮೊದಲಿನ ಥರ ಒಂದು ಒಗ್ಗಟ್ಟಾಗಿ ರೈತರುಗಳು ಹೋಗಿ ಹೋರಾಟ ಮಾಡೋದು ಅದು ಇದು ಆಗ್ತಾ ಇಲ್ಲ ಈಗಿನ ಎಕನಾಮಿಕಲ್ ಸಿಸ್ಟಮ್ಮು ಇದರಿಂದ ಎಲ್ಲ ಬಿದ್ದೋಗಿದ್ದಾರೆ ಎಲ್ಲ ಬಡವರಾಗ್ತಾ ಹೋಗ್ತಾ ಇದ್ದಾರೆ ಏನು ಮಾಡೋಕ್ಕಾಗ್ತಿಲ್ಲ ಡೆವಲಪ್ಮೆಂಟು ಇದಕ್ಕೆ ಪರಿಹಾರವಾಗಿ ಮೋರಿ ಮಾಡಬೇಕು ಇವರು ಕ್ಲೀನಾಗಿ ಮೋರಿ ಮಾಡಿ ಇಲ್ಲನ ಡ್ರೈನೇಜ್ ಇದೆಲ್ಲ ಎಸ್ ಟಿ ಪಿ ಎಲ್ಲ ಕ್ಲಿಯರ್ ಮಾಡಿದ್ರೆ ಅದು ದೊಡ್ಡದಲ್ಲ ಇವರು ಇವರು 10 ಕೋಟಿ ಖರ್ಚು ಮಾಡಿ ಇಷ್ಟೆಲ್ಲ ಸ್ಯಾನಿಟ್ರಿ ಮಾಡಿರೋದ್ರಿಂದ ಅದನ್ನು ಮಾಡ್ಕೊಬೋದು ಆರಾಮಾಗಿ ಆದರೆ ಇಚ್ಛಾಶಕ್ತಿ ಇಲ್ಲ ಯಾಕೆ ಮಾಡ್ತಾ ಇಲ್ಲ ಏನಾಗಿದೆ ಅಂದರೆ ಈಗ ಚೆನ್ನಾಗೇ ಇತ್ತು ಗೌರ್ಮೆಂಟ್ಗಳು ಎಲ್ಲ ಚೆನ್ನಾಗೇ ಇದ್ದವು ಈಗೀಗ ಏನಾಗ್ತಿದೆ ಈ ಒಂದು ಪಕ್ಷದಲ್ಲಿ ಒಬ್ಬರು ರಾಜಕಾರಣಿಗಳು ಇರಲ್ಲ ಅವರವ್ರದೇ ಅನುಕೂಲತೆ ತಕ್ಕಂತೆ ಅವ್ರವ್ರು ಜಂಪ್ ಆಗ್ತಾ ಇದ್ದಾರೆ ಅವ್ರಿಗೆ ದುಡ್ಡು ಅಧಿಕಾರ ಅಂತಸ್ತು ಅವ್ರದ್ದು ವೈಯಕ್ತಿಕವಾದ ಜೀವನ ವೈಯಕ್ತಿಕವಾದ ಸ್ಟೈಲು ಅವ್ರದೇ ಆದ ಲೈಫ್ ಸ್ಟೈಲು ಅವ್ರ ಫ್ಯಾಮಿಲಿ ಅವ್ರದೇ ಆದ ಇದು ಹೋಗ್ತಾ ಇರೋದ್ರಿಂದ ಜನಗಳ ಜೊತೆ ಯೋಚನೆ ಮಾಡೋಕ್ಕೆ ಅವ್ರಿಗೆ ಟೈಮ್ ಆಗ್ತಾ ಇಲ್ಲ ಅದರಿಂದ ಈ ಪರಿಸ್ಥಿತಿ ಎಲ್ಲ ನಾನು ಒಂದು ಇಚ್ಛಾಶಕ್ತಿಯಲ್ಲಿ ನಾನು ಇದನ್ನು ಮಾಡಬೇಕು ಈ ಕ್ಷೇತ್ರದಲ್ಲಿ ಗೆದ್ದಿದ್ದೀನಿ ನಾನು ಈ ಜನಕ್ಕೆ ಮಾತು ಕೊಟ್ಟಿದ್ದೀನಿ ಶ್ರೀನಿವಾಸ ಗೌಡ ಜಯರಾಮು ನಮ್ಮ ಶಂಕರೇಗೌಡರಾಗಲಿ ಸ್ವಾಮಿ ಆಗಲಿ ಅವ್ರ ಇವರಾಗಲಿ ನಮ್ಮ ಜೊತೆ ಇದ್ದಾರೆ ಅವ್ರದ್ದು ಹೊಲಗಳಿದೆ ಅವರು ದುಡಿತಿದ್ದಾರೆ ರೈತರು ಮಕ್ಕಳು ಇಲ್ಲ ವ್ಯವಹಾರ ಮಾಡ್ತಾರೋ ಏನೋ ಒಂದು ಮಾಡ್ತಾರೆ ಅವರು ಬದುಕಲಿ ಅನ್ನೋದು ಇಚ್ಛಾಶಕ್ತಿಗಳು ರಾಜಕಾರಣಿಗಳು ಇಲ್ಲ ಹೊರಟೋಗಿದೆ ಅವರು ಬದುಕಬೇಕು ಅವರು ಮಿನಿಸ್ಟ್ರುಗಳಾಗಬೇಕು ಅವ್ರು ದುಡ್ಡು ಮಾಡಬೇಕು ಅವರು ಫ್ಯಾಮಿಲಿ ಹೆಸರು ಮಾಡಬೇಕು ಎಕ್ಸ್ ಮಿನಿಸ್ಟರ್ ಫ್ಯಾಮಿಲಿ ಅನ್ನಬೇಕು ಇಷ್ಟೇ ಇಚ್ಛಾಶಕ್ತಿ ಆದ್ದರಿಂದ ಇದಾಗ್ತಾ ಇಲ್ಲ ಎಲ್ಲ ಒಂದು ಕಡೆ ಎಲೆಕ್ಷನ್ ಟೈಮ್ನಲ್ಲಿ ಮಾತ್ರ ಇಲ್ಲಿರೋ ರೈತರುಗಳು ಕಾಣ್ತಾರೆ ಓಟ್ ಹಾಕಬೇಕಾದ್ರೆ ಮಾತ್ರ ಮತದಾರರು ನಾಪಕಕ್ಕೆ ಬರ್ತಾರೆ ಈಗ ಸೋಮಶೇಖರ್ ಅವರು ಅಷ್ಟೇನೆ ಸುಮಾರು ಒಂದು ಹೋದ ಎಲೆಕ್ಷನಲ್ಲಿ ಒಂದು ರೌಂಡ್ ಬಂದಿದ್ರು ಅಷ್ಟೇ ಅವಾಗ ಚೆನ್ನಾಗಿತ್ತು ಅವರಿಗೆ ಜನ ಜೊತೆ ಮಿಂಗಲ್ ಆಗ್ತಾ ಇದ್ರು ಈ ಎಲೆಕ್ಷನಲ್ಲಿ ಬರಲೇ ಇಲ್ಲ 4 ವರ್ಷದಿಂದ ಅವರು ಯಾರನ್ನು ಏನು ಗೊತ್ತೇ ಇಲ್ಲ ಜನಗಳು ಯಾರೋ ಒಂದು ಇಬ್ಬರು ವ್ಯವಹಾರಸ್ಥರು ಮತ್ತು ಕಾಂಟ್ರಾಕ್ಟ್ದಾರರು ಅವರು ಇವರು ಇರ್ತಾರೆ ಜೋರಾಗಿ ನಡೆಯೋರು ಅವ್ರು ಮಾಮೂಲಿ ಎಲ್ಲ ರಾಜಕಾರಣಿಗಳು ಮಾಡೋದು ಅಷ್ಟೇ ನಾವು ಮುಂದೆ ಬಂದರೆ ಸ್ವಲ್ಪ ಆ ಥರನೇ ಇರ್ಬೋದೇನೋ ಅವರು ಪರಿಸ್ಥಿತಿ ತಕ್ಕಂತೆ ಅವ್ರನ್ನ ಇಟ್ಕೊತಾರೆ ಒಂದು ಹೋಗ್ಲಿಕ್ಕೆ ತಕ್ಕಂತೆ ಅವ್ರು ವಹಿಸ್ತಾರೆ ಈ ರೀತಿ ಇದು ಮಾಡಿ ಈ ಪಂಚಾಯತಿ ಇಷ್ಟಿಷ್ಟು ವ್ಯವಸ್ಥೆ ಮಾಡಿ ಹಿಂಗೆ ಹಿಂಗೆ ಅಂತ ಆ ಥರ ಬಿಸ್ನೆಸ್ ಆಗಿಬಿಟ್ಟಿದೆ ಈ 4 ವರ್ಷದಿಂದ ಇವರು ಇಲ್ಲಿ ಬಂದು ಏನು ನೋಡಿಲ್ಲ
ಅದರಿಂದ ಇವಾಗ ಒಂದು ವಾರದಿಂದ ಬಂದು ಠಿಕಾಣಿ ಬಿಡ್ತಾ ಇದ್ರು. ಹಳ್ಳಿ ಹಳ್ಳಿಗೂ ಮನೆ ಮನೆಗಳಿಗೆ ಹೋಗೋದು, ಆರ ಹಾಕೋದು, ಅವರಿಗೆ ಆಸೆ ಆಕಾಂಕ್ಷೆಗಳನ್ನ ತೀರಿಸೋವಂಥದ್ದು, ಏನಾದರೂ ಹೆಲ್ಪ್ ಮಾಡ್ತೀನಿ ಅಂತ ಈ ಥರ ಮಾಡ್ತಿದ್ದಾರೆ. ಅದು ಬರಂಗೇ ಇರಲಿಲ್ಲ ಅವ್ರು ಇವೆಲ್ಲ ಕೆಲಸ ಮಾಡಿದರೆ. ಈಗ ಹಳ್ಳಿ ಹಳ್ಳಿಗೆ ಮೂಲ ಮೂಲೆಗೆ ಯಾಕೆ ಹೋಗ್ಬೇಕಾಗಿತ್ತು? 3 ದಿನ 4 ದಿನ ಈ ಪಂಚಾಯತಿನಲ್ಲಿ ಇರೋದೇ ಒಂದು 7,000 ಓಟ್ ನಡೆಯೋದಷ್ಟೆ. 7,000 ಓಟ್ಗೆ 2-3 ದಿನ ಅಲ್ಲಿ ಅಂಥದ್ದೇನಿರಲ್ಲ, ಒಬ್ಬರು ಮಿನಿಸ್ಟ್ರು ಎಲ್ಲ ಮನೆಗೆ ಹೋಗುತ್ತೆ. ಒಳಗಡೆ ಇಲ್ಲ, ಈ ಸೋಮಶೇಖರ್ ಅವರು ನಮಗೆ ಇದಾಗ್ತಾ ಇಲ್ಲ, ನೆಕ್ಸ್ಟ್ ಸ್ಟೆಪ್ಪಲ್ಲಿ ಯಾರು ಮಾಡೋಣ, ಅಟ್ಲೀಸ್ಟ್ ನಮಗೆ ನಮ್ಮನ್ನು ಗಮನ ಹರಿಸೋದಂಥವ್ರು, ನಮಗೆ ಮಾತಿಗೆ ಬೆಲೆ ಕೊಡುವಂಥವ್ರು, ನಮ್ಮ ಕೆಲಸಗಳು ಸಣ್ಣ ಪುಟ್ಟ ಕೆಲಸಗಳಿರ್ತವೆ ಮಾಡೋವಂಥವ್ರು ಅಂತ ನಾವು ಡಿಸ್ಕಷನ್ಗಳು ಸ್ಟಾರ್ಟ್ ಆಗಿ ಒಂದು ಸಂಘಟನೆ ಆಗಿದೆ ಗ್ರೂಪ್ ಒಳಗಡೆನೆ. ಅದರಿಂದ ಅವ್ರಿಗೆ ಸ್ವಲ್ಪ ಓಡಾಟ ಜಾಸ್ತಿ ಆಗಿದೆ ಇಲ್ಲೆಲ್ಲ. ಅದಕ್ಕೆ ಪರಿಹಾರವಾಗಿ ನಮಗೆ ಇಲ್ಲಿನ ಇದನ್ನು ಗಲೀಜೆಲ್ಲ ನೋಡಿದ್ರೆ ನಮಗೆ ಒಂದು ಇದರಲ್ಲಿ ಒಂದು ಮೋರಿ ಮಾಡಬೇಕಷ್ಟೆ. ಅದಕ್ಕೆ ಪರಿಹಾರನೂ ಹೇಳ್ತೀವಿ ನಾವು. ಎಸ್ ಟಿ ಪಿನ ಕ್ಲೀನ್ ಮಾಡಬೇಕು, ಕ್ಲಿಯರ್ ಆಗಿ ಅದಕ್ಕೆ ಡಂಪಿಂಗು ಎಲ್ಲ ಕ್ಲೀನ್ ಮಾಡಬೇಕು, ಮತ್ತು ಮೋರಿ ಮಾಡಬೇಕು. ಇದನ್ನು ಮಾಡಿದ್ರೆ ತಿಪ್ಕೊಂಡಳ್ಳಿ ವಾಟ್ರೂ ಕ್ಲೀನ್ ಆಗಿಬಿಡುತ್ತೆ, ಅದೊಂದು ಪರಿಹಾರ. ಆಮೇಲೆ ಇಲ್ಲಿ ಆಸ್ಪತ್ರೆ, ಆಸ್ಪತ್ರೆ ಅಂತೂ ಇದು ಇದು ಹೋಬಳಿ ಹೆಡ್ ಕ್ವಾರ್ಟರ್. ಇದು ನೀವು ಯಾವಾಗಾದರೂ ಬೇಕಾದ್ರೆ ಹೋಗಿ ಚೆಕ್ ಮಾಡಿ ಬೀಗ ಹಾಕಿರುತ್ತೆ. ಅಲ್ಲಿ ಯಾರಿದ್ದಾರೆ ಏನು, ಒಂದು ಫೋನ್ ನಂಬರ್ ಆಗಲಿ ಡಾಕ್ಟ್ರುಗಳಾಗಲಿ ಯಾರೂ ಇಲ್ಲ. ನಾವು ಬೇಕಾದಷ್ಟು ಸಲ ಹೇಳ್ದು, ಎಲ್ಲ ಪಂಚಾಯತಿ ಬಂದು ಅಂಡರ್ ಸೋಮಶೇಖರ್ ಅವರದೇ ಇರೋದು, ಎಲ್ಲ ಅವರು ಜೊತೆಯಲ್ಲಿರೋವ್ರೆ, ಕೆಲಸ ಮಾಡೋ ಇಚ್ಛಾಶಕ್ತಿ ಅವರು ಕೆಲವರು ಇದ್ದಾರೆ. ಅದೇನು ಅಂತ ಗೊತ್ತಿಲ್ಲ, ಏನು ಆಸ್ಪತ್ರೆ ಅಂತೂ ಓಪನ್ ಆಗಲ್ಲ. ನಾವೆಲ್ಲ ಪ್ರೈವೇಟ್ಗೆ ಹೋಗಂಗೆ ಆಗ್ಬಿಟ್ಟಿದೆ. ಪ್ರೈವೇಟ್ ಆಸ್ಪತ್ರೆಗಳು ನೀವು ಒಂದು ಸಲ ವಿಡಿಯೋ ಮಾಡ್ಕೊಂಡು ಹೋಗಿ, ಬೇಕಾದಷ್ಟು ಓಪನ್ ಆಗ್ತಿದೆ. ಅಲ್ಲ, ಸರ್ಕಾರಿ ಆಸ್ಪತ್ರೆಗೆ ಯಾಕಂದ್ರೆ ಬಡವರು ಪ್ರೈವೇಟಿಗೆ ಹೋಗ್ಬೇಕು ಅಂದ್ರೆ ಸರ್ಕಾರಿ ಆಸ್ಪತ್ರೆ ಏನಕ್ಕೆ ಅಂತ? ಅದಕ್ಕೆ ಹೇಳ್ತಾ ಇರೋದು, ಕುಮಾರಸ್ವಾಮಿ ಅವರು ಇನ್ಸೂರೆನ್ಸ್ ಕೊಡ್ತಾರೆ 50 ಲ್ಯಾಕ್ಸ್. ಏನಕ್ಕೆ? ರೈತರ ಮಕ್ಕಳಾಗಲಿ ಬಡವರಾಗಲಿ ಯಾರಿಗನಾಗಲಿ 50 ಲ್ಯಾಕ್ಸ್ ಇನ್ಸೂರೆನ್ಸ್ ಕೊಡ್ತಾರೆ. ಯಾವ ಆಪ್ರೇಷನ್ ಬೇಕಾದ್ರೂ ಮಾಡೋಂಥ ಶಕ್ತಿ ಬಡವ್ರಿಗೂ ಬರುತ್ತೆ, ಮಾಡಿಸ್ಕೊಡೋವಂಥ ಶಕ್ತಿ. ಇದನ್ನೇ ಯೋಚನೆ ಮಾಡ್ತಾ ಇರೋದು ಕುಮಾರಸ್ವಾಮಿ ಅವರು. ಇಂಥ ಮೆಂಟಾಲಿಟಿ ಬೇಕು. ಈಗ ನಾವು ಅನುಕೂಲ ಇರ್ತೀವೋ ಏನೋ, ನಾವೆಲ್ಲ ವರ್ಷಕ್ಕೆ ಒಂದು 60-70 ಸಾವಿರ ರೂಪಾಯಿ ಇನ್ಸೂರೆನ್ಸ್ ಕಟ್ತೀವಿ ನಾವು. ಅಂದರೆ 1 ಕೋಟಿ ಮೇಲೆ ನಾವು ನಿಮಗೆ ಇನ್ಸೂರೆನ್ಸ್ ಇರುತ್ತೆ. ನಾವು ಸ್ವಲ್ಪ ದೊಡ್ಡ ರೈತರಾಗಿರೋದ್ರಿಂದ ಇದು ಕುಮಾರಸ್ವಾಮಿ ಅವ್ರು ನೋಡಿ, ನಮಗೇನೋ ಇನ್ಸೂರೆನ್ಸ್ ಇದೆ. ನಾನು ಕೊರೋನಾ ಆದಾಗ ನಾನು ಅಡ್ಮಿಟ್ ಆದೆ, ನನಗೊಂದು 2 ಲಕ್ಷ ರೂಪಾಯಿ ಖರ್ಚು ಬಂತು. ಇರಲಿಲ್ಲ ಅಂದರೆ ನನಗೆ ಎಕ್ಸ್ಟ್ರಾ ಆದರೂ ಆಗ್ಬೋದಾಯಿತು. 10 ಲಕ್ಷ 15 ಲಕ್ಷ ಎಲ್ಲಿ ತರೋದು ಸಡನ್ನಾಗಿ ಆಸ್ಪತ್ರೆ ಸೇರಿದಾಗ? ಈ ಥರ ಎಲ್ಲ ಆಗುತ್ತೆ. ಅದು ಅದರಲ್ಲೂ ನಾವು ಪಾಯಿಂಟ್ ಹುಡುಕ್ಬೋದು. ಯಾಕೆ ಅಂದರೆ ಇಂಥ ಕಷ್ಟಗಳಿಗೆ ಕುಮಾರಸ್ವಾಮಿ ಅಂತ ಗೌರ್ಮೆಂಟ್ ಬಂದರೆ, ಕುಮಾರಣ್ಣ ಅಂತ ಗೌರ್ಮೆಂಟು, ಈ ಆಸ್ಪತ್ರೆ ಸ್ಥಿತಿಗಳು ಉದ್ಧಾರ ಆಗುತ್ತೆ. ನಮ್ದೆಲ್ಲ ಒಳ್ಳೆ ಬಿಲ್ಡಿಂಗ್ ಇದೆ, ಒಳ್ಳೆ ಸರ್ಕಲಲ್ಲಿದೆ, ಒಳ್ಳೆ ಬಸ್ ಸ್ಟ್ಯಾಂಡು, ವಿತ್ ಬಸ್ ಸ್ಟ್ಯಾಂಡ್ ಪಕ್ಕದಲ್ಲೇ ಗೇಟು ಆಸ್ಪತ್ರೆದು. ಆದರೆ ಆಸ್ಪತ್ರೆಯಲ್ಲಿ ಜನನೇ ಇಲ್ಲ, ಎಲ್ಲ ಪ್ರೈವೇಟ್ ಆಸ್ಪತ್ರೆಗಳಿದೆ ಸುತ್ತ. ಕ್ಲಿನಿಕಲ್ಲಿ ನೋಡ್ಕೊಂಬನ್ನಿ ಒಂದು ರೌಂಡು, ಒಂದು 25 ಕ್ಲಿನಿಕ್ ಇದೆ. ಅದು ನಮಗೂ ಅರ್ಥ ಆಯ್ತಾ ಇಲ್ಲ. ನಾವು ಹೇಳಿ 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 ಸಾಕಾಗ್ಬಿಡ್ತು. ಆಸ್ಪತ್ರೆ ನೆಪಕ್ಕೆ ಮಾತ್ರ ಆಗಾದ್ರೆ ನಿಮ್ಮ ತುಂಬ ಚೆನ್ನಾಗಿದೆ, ನೀವು ನೋಡ್ಕೊಂಬನ್ನಿ. ಆಮೇಲೆ ಭವನಗಳಿದೆ, ನಮ್ಮ ಪೊಲೀಸ್ ಸ್ಟೇಷನ್ ನೋಡಿ ಎಷ್ಟು ಚೆನ್ನಾಗಿ ಕಟ್ಟಿದ್ದಾರೆ, ಎಲ್ಲ ಮಾಡಿದ್ದಾರೆ. ಆರೋಗ್ಯ ಕಾಪಾಡೋದಕ್ಕೆ ಆಸ್ಪತ್ರೆ ಇಲ್ಲ. ಈ ಬಾರಿ ಕುಮಾರಣ್ಣ ಮುಖ್ಯಮಂತ್ರಿ ಆಗಬೇಕು, ಜವರಾಯಿಗೌಡರು ಇಲ್ಲಿ ಗೆಲ್ಲಬೇಕು. ಅದರಿಂದ ಹೊಸ ಮುಖ ಪರಿಚಯ ಆಗುತ್ತೆ. ಮತ್ತು ಜವರಾಯಿಗೌಡರು ಒಂದು ಸ್ವಲ್ಪ ಭೂಮಿಗೆ ಇಳಿದು ನಡೆಯೋ ಮನುಷ್ಯ. ಅವರು ಸೋತು ಗೊತ್ತಾಗಿದೆ ಅವರಿಗೆ ಏನಾಗುತ್ತೆ ಅಂತ. ಇಲ್ಲಿ ರಾಷ್ಟ್ರೀಯ ಪಕ್ಷಗಳಿಗೆ ಅವರಿಗೆ ರಿಸರ್ವ್ ವೋಟರ್ಸ್ ಇದೆ 20%, ರಾಜ್ಯ ಪಕ್ಷಗಳಿಗೆ ಇರೋಲ್ಲ. ರಾಜ್ಯಪಕ್ಷದವರು ತೀರಾ ನೆಲದ ಮಟ್ಟಕ್ಕೆ ಹೋಗಿ ಎಲ್ಲರನ್ನು ಕಾಂಟ್ಯಾಕ್ಟ್ ಮಾಡಿ ಅವ್ರನ್ನೆಲ್ಲ ಪ್ರೀತಿ ವಿಶ್ವಾಸದಿಂದ ಗೆದ್ದು ಇಂಥದ್ದು ಮಾಡ್ಕೊಡ್ತೀನಿ ಅಂತ ಅವ್ರಿಗೆ ನಂಬಿಕೆ ಹುಟ್ಟಿಸಿದ್ರೆ ಮಾತ್ರ ಜನ 0 ಇಂದ ಓಟಾಕ್ತಾರೆ. ರಾಷ್ಟ್ರೀಯ ಪಕ್ಷಗಳಿಗೆ 20% ಹಾಕ್ಬಿಟ್ಟಿರ್ತಾರೆ. ಮೊದಲೇ ಎತ್ತಿದ್ರೆ BJP ಅಂತಾರೆ, ಎತ್ತಿದ್ರೆ ಕಾಂಗ್ರೆಸ್ ಅಂತಾರೆ. 20% ಹಾಕ್ಬಿಡ್ತಾರೆ ಜನ. 20% ಮೇಲೆ ಬರ್ತಲ್ಲ ಅದರಲ್ಲೇ ಅವ್ರಿಗೆ ವಿನ್ ಆಗೋದು ಎಲ್ಲ ಈಸಿ ಅವರಿಗೆ. ಅದಕ್ಕೆ ಎಲ್ಲರೂ ರಾಷ್ಟ್ರೀಯ ಪಕ್ಷಗಳಿಗೆ ಧುಮ್ಕೋದು. ಆದರೆ ರಾಜ್ಯ ಪಕ್ಷದಲ್ಲಿ ನಾನೇ ಒಬ್ಬ ಕ್ಯಾಂಡಿಡೇಟ್ ಆದರೆ ನಾನೇ ಎಲ್ಲರನ್ನೂ ಒಪ್ಪಿಸ್ಕೊಂಡು ಎಲ್ಲರೂ ವಿಶ್ವಾಸ ಗೆಲ್ಸ್ಕೊಂಡು ನಾನು ಮಾಡೋ ಕೆಲಸ ಕಾರ್ಯ ಓಡಾಟ ಎಲ್ಲ ನೋಡಿ ಜನ 0 ಇಂದ ಎತ್ತುತ್ತಾರೆ. ಅದಕ್ಕೆ ರಾಜ್ಯ ಪಕ್ಷದವ್ರಿಗೆ ಸ್ಟ್ರಾಂಗ್ ಬೇಸ್ ಇರೋದು ಅವ್ರಿಗೆ. ಆದರೆ ಕೆಲಸ ಮಾಡಲಿಲ್ಲ ಅಂದರೆ ಇಮ್ಮಿಯೇಟಾಗಿ 0 ಬೀಳಿಸ್ತಾರೆ. ಅದರಿಂದ ರಾಜ್ಯ ಪಕ್ಷದವರು ಕೆಲಸ ಮಾಡೋರು, ಪ್ರೀತಿ ವಿಶ್ವಾಸ ನಂಬಿಕೆಗಳನ್ನ ಉಳಿಸ್ಕೊಂಡು ಜನಗಳ ಜೊತೆ ಬೆಳೀತಾರೆ. ಅದರಿಂದ ಇಂಥ ರಾಜ್ಯ ಪಕ್ಷಗಳನ್ನ ಉಳಿಸ್ಕೊಬೇಕು ನಾವು. ಇಲ್ಲ ಅಂದರೆ ರಾಷ್ಟ್ರೀಯ ಪಕ್ಷಗಳಲ್ಲಿ ದೆಲ್ಲಿ ಸುಲ್ತಾನ್ ಬಂದರು ಅಂದ ತಕ್ಷಣ ಇವರೆಲ್ಲ ಹೋಗಿ ಅಡ್ಮಿಡ್ತಾರೆ. ಹಿಂಗೆ ಯಾರನ್ನು ನಮಸ್ಕಾರ ಹೊಡೆಯೋಕ್ಕೆ ಹೇಳಿ ಅವ್ರಿಗೆ, ನಿಂತ್ಕೊಂಡು ಹಿಂಗೆ ನಿಂತ್ಕೊಳ್ಳೋಕೆ ಹೇಳಿ, ಗಂಡಸರು ಅಂತಾರೆ ಎಲ್ಲರೂ ನಿಂತ್ಕೊಳ್ಳೋಕೆ ಹೇಳಿ ಆಗೋಲ್ಲ. ದೇವೇಗೌಡರು ಅವರೆಲ್ಲ ರಾಜ್ಯ ಪಕ್ಷನ ನಂಬಿಕೆ ವಿಶ್ವಾಸದಿಂದ ಕಟ್ಟಿರೋದ್ರಿಂದನೇ ಇವತ್ತೂ ಏನೂ ಇಲ್ಲದಿರೋ ಒಂದು ಸೀಟಿಂದ
ಅವರು 125 ಸೀಟ್ವರೆಗೂ ಗೆಲ್ಲೋ ಶಕ್ತಿ ಬೆಳೆಸ್ಕೊಂಡಿದ್ದಾರೆ. ಎಸ್ ನೋಡಿದ್ರಲ್ಲ, ಇದು ಇಲ್ಲಿನ ಸ್ಥಳೀಯರ ಮಾತು. ಸೊ ಸ್ಥಳೀಯರು ಹೇಳ್ತಿದ್ದಾರೆ ಪ್ರಾದೇಶಿಕ ಪಕ್ಷಕ್ಕೆ ನಮ್ಮ ಒಲವು ಅಂತ. ಕ್ಯಾಮರಾ ಪರ್ಸನ್ ಧನು ಜೊತೆ ಹರೀಶ್ ಶಿಕ್ಕಿ, ಕರ್ನಾಟಕ ಟಿವಿ.